ನಮಸ್ಕಾರ. ಸ್ವಯಂ ಪಾಕದ ಮನೆಮದ್ದು ವಿಭಾಗಕ್ಕೆ ಸ್ವಾಗತ. ಈ ದಿನ ನಾನು ಬಿಕ್ಕಳಿಕೆಗೆ ಮನೆಮದ್ದನ್ನ ಹೇಳ್ತಾ ಇದ್ದೀನಿ. ಸಾಮಾನ್ಯವಾಗಿ ನಾವೆಲ್ಲರೂ ಕೂಡ ಬಿಕ್ಕಳಿಕೆ ಬಂದಾಗ ನೀರನ್ನು ಕುಡಿದ್ರೆ ಬಿಕ್ಕಳಿಕೆ ಕಡಿಮೆ ಆಗುತ್ತೆ ಅಂತ ಹೇಳಿ ನೀರನ್ನು ಕುಡಿತೀವಿ. ನೀರನ್ನ ಕುಡಿಬೇಕಾದ್ರೆ ನಿಧಾನವಾಗಿ ನೀರನ್ನು ಕುಡಿಯೋದು ಒಳ್ಳೆಯದು. ಇದರಿಂದನೂ ಕಡಿಮೆ ಆಗದೆ ಇದ್ರೆ ನಿಮಗೆ ಬಿಕ್ಕಳಿಕೆ, ನೀವು ನಾನಿಲ್ಲಿ ಹೇಳಿದಂತಹ 3 ಮನೆಮದ್ದುಗಳಲ್ಲಿ ಯಾವುದಾದ್ರೂ ಒಂದನ್ನ ಮಾಡಿ ನೋಡಬಹುದು. ಅರ್ಧ ಇಂಚಷ್ಟು ಶುಂಠಿನ ಚೆನ್ನಾಗಿ ಜಗದ್ಬಿಟ್ಟು ಅದರ ರಸ ನುಂಗೋದ್ರಿಂದ ನಿಮಗೆ ಪದೇ ಪದೇ ಬಿಕ್ಕಳಿಕೆ ಬರುತ್ತಲ್ಲ, ಆ ತೊಂದರೆನ ನಿವಾರಣೆ ಆಗುತ್ತೆ. ಸಣ್ಣ 4 ಏಲಕ್ಕಿ, ಹಾಗೆ 2 ಕಪ್ನಷ್ಟು ನೀರಿಟ್ಕೊಂಡಿದ್ದೀನಿ. ಏಲಕ್ಕಿನ ಚೆನ್ನಾಗಿ ಕುಟ್ಟಿ ಪುಡಿ ಮಾಡ್ಕೊಳ್ಳೋಣ, ಸಿಪ್ಪೆ ಸಹಿತ. ನೀರನ್ನ ಒಂದು ಪಾತ್ರೆಗೆ ಹಾಕಿ ಪುಡಿ ಮಾಡಿದ ಏಲಕ್ಕಿನ ಹಾಕಿ ಚೆನ್ನಾಗಿ ಇದನ್ನ ಕುದಿಸ್ಬೇಕು. ಈಗ ನಾವು 2 ಕಪ್ ನೀರಿಟ್ಟಿದ್ದು 1 ಕಪ್ ಆಗಬೇಕು, ಅಲ್ಲಿವರೆಗೂ ಇದನ್ನ ಚೆನ್ನಾಗಿ ಕುದಿಸಿ. 2 ಕಪ್ನಷ್ಟು ನೀರಿಟ್ಟಿದ್ದನ್ನ 1 ಕಪ್ ಆಗೋಷ್ಟೊತ್ತು ಚೆನ್ನಾಗಿ ಇದನ್ನ ಕುದಿಸಿದ್ದೇನೆ. ಇದನ್ನ ಸೋಸ್ಕೊಳ್ಳೋಣ. ಇದು ಸ್ವಲ್ಪ ಬೆಚ್ಚಗಾದ್ಮೇಲೆ ನೀವು ಇದನ್ನ ಕುಡಿದ್ರೆ ಇದು ತುಂಬಾ ಪರಿಣಾಮಕಾರಿಯಾಗಿರುತ್ತೆ ಬಿಕ್ಕಳಿಕೆಗೆ. ಅರ್ಧ ಟೀ ಸ್ಪೂನು ಸಾಸಿವೆ, ಹಾಗೆ ಅರ್ಧ ಟೀ ಸ್ಪೂನು ತುಪ್ಪ, ಎರಡನ್ನು ಚೆನ್ನಾಗಿ ಹೀಗೆ ಕಲಿಸ್ಕೊಂಡು ಇದನ್ನು ನುಂಗಿ ಬಿಡಬೇಕು. ಆವಾಗ ನಿಮಗೆ ಬಿಕ್ಕಳಿಕೆ ನಿವಾರಣೆ ಆಗುತ್ತೆ. ಪದೇ ಪದೇ ಬಿಕ್ಕಳಿಕೆ ಬರೋದು, ಹಾಗೆ ಹೆಚ್ಚು ಹೊತ್ತು ಬಿಕ್ಕಳಿಕೆ ಬರೋದು, ಈ ಸಮಸ್ಯೆ ಇದ್ದಾಗ ನಾನು ಹೇಳಿದ ಈ 3 ಮನೆಮದ್ದುಗಳಲ್ಲಿ ಯಾವುದಾದ್ರೂ ಒಂದನ್ನು ಮಾಡಿದರೆ ನಿಮಗೆ ಅನುಕೂಲವಾಗುತ್ತೆ. ಎಲ್ಲರಿಗೂ ಉತ್ತಮ ಆರೋಗ್ಯವನ್ನು ಅಪೇಕ್ಷಿಸುತ್ತಾ ನಮಸ್ಕಾರ.